ಫ್ರೆಂಡ್ಸ್, ವೆಲ್ಕಮ್ ಟು ದಿ ರಿಪೋರ್ಟರ್. ಸ್ನೇಹಿತರೆ, ಈಗಾಗಲೇ ವಿಧಾನಸಭೆಗೆ ಚಾಲನೆ ದೊರೆತಿದೆ. ಶಾಸಕರು ಪ್ರತಿಜ್ಞಾವಿಧಿಯನ್ನ ಸ್ವೀಕರಿಸುವುದಕ್ಕೆ ಒಂದು ಅಧಿವೇಶನ ಕೂಡ ನಡೆದೋಗಿದೆ. ಈ ಬಾರಿ ಮೊಟ್ಟ ಮೊದಲ ಬಾರಿಗೆ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದ ವಿಧಾನಸಭಾಧ್ಯಕ್ಷರು ಕೂಡ ಆಯ್ಕೆಯಾಗಿದ್ದಾರೆ. ಇದೆಲ್ಲದರ ನಡುವೆ ಈ ಬಾರಿಯ ವಿಧಾನಸಭೆಯಲ್ಲಿ 70ರ ಹರಿಯವನ್ನು ದಾಟಿದ ರಾಜಕೀಯ ಧುರೀಣರ ಜೊತೆಗೆ 40ರ ಒಳಗಿನ ಯುವ ಜನಪ್ರತಿನಿಧಿಗಳು ಕೂಡ ಇದ್ದಾರೆ. ಹಾಗಾದರೆ ಈ ಬಾರಿ ಸದನದಲ್ಲಿರುವಂತಹ ಹಿರಿಯ ಹಾಗೂ ಕಿರಿಯ ಜನಪ್ರತಿನಿಧಿಗಳು ಯಾರು, ಅವರು ಯಾವೆಲ್ಲ ಕ್ಷೇತ್ರಗಳಿಂದ ಆಯ್ಕೆಯಾಗಿ ಬಂದಿದ್ದಾರೆ ಅನ್ನೋದನ್ನ ನೋಡೋಣ. ಸ್ನೇಹಿತರೆ, ಈ ಬಾರಿಯ ವಿಧಾನಸಭೆಯಲ್ಲಿ ಅತ್ಯಂತ ಚಿಕ್ಕ ವಯಸ್ಸಿನ ಶಾಸಕರು ಅಂತ ಅಂದ್ರೆ ಅದು ನಂಜನಗೂಡಿನ ದರ್ಶನ್ ಧ್ರುವನಾರಾಯಣ್. ದರ್ಶನ್ ಧ್ರುವನಾರಾಯಣ್ ಅವರಿಗೆ ಈಗ 28ರ ಹರಿಯ. ಇನ್ನು ಈ ಬಾರಿಯ ವಿಧಾನಸಭೆಯಲ್ಲಿ ಅತ್ಯಂತ ಹಿರಿಯ ಶಾಸಕ ಅನ್ನಿಸ್ಕೊಳ್ತಾ ಇರೋದು ದಾವಣಗೆರೆ ದಕ್ಷಿಣದ ಶಾಸಕ ಶಾಮನೂರು ಶಿವಶಂಕರಪ್ಪ, ಅವರಿಗೆ 91 ವರ್ಷ. ಇನ್ನು ನಮ್ಮ ಮುಖ್ಯಮಂತ್ರಿ ವರುಣಾ ಕ್ಷೇತ್ರದ ಶಾಸಕರು ಆಗಿರುವ ಸಿದ್ದರಾಮಯ್ಯ ಅವರಿಗೆ 75 ವರ್ಷ ವಯಸ್ಸು. ಹಾಗೇನೆ ಅಫ್ಜಲ್ಪುರದಿಂದ ಶಾಸಕರಾಗಿ ಆಯ್ಕೆಯಾಗಿರುವ MY ಪಾಟೀಲ್ ಅವರಿಗೆ 82 ವರ್ಷ ತುಂಬಿದೆ. ಇನ್ನು ಬಾಗಲಕೋಟೆಯ ಶಾಸಕರಾಗಿರುವ HY ಮೇಟೆ ಅವರಿಗೆ 77ರ ಹರಯ. ಹಾಗೇನೆ ಹಳಿಯಾಳ ವಿಧಾನಸಭಾ ಕ್ಷೇತ್ರದಲ್ಲಿ 9ನೇ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗಿರುವ RV ದೇಶಪಾಂಡೆ ಅವರಿಗೆ 76 ವರ್ಷ ತುಂಬಿದೆ. ಇನ್ನು ಇದೇ ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗಿರುವ ದೇವನಹಳ್ಳಿಯ ಶಾಸಕ ಹಾಗೂ ಹಾಲಿ ಸಚಿವ KH ಮುನಿಯಪ್ಪಗೆ 75 ವರ್ಷ ತುಂಬಿದೆ. ಇನ್ನು ಯಾದಗಿರಿಯ ನೂತನ ಶಾಸಕ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರು, ಪಿರಿಯಾಪಟ್ಟಣದ ಶಾಸಕ KVೆಂಕಟೇಶ್, ರೋಣದ ಶಾಸಕ ಗುರುಪಾದಪ್ಪ ಗೌಡ ಸಂಗನ್ಗೌಡ ಪಾಟೀಲ್ ಅವರಿಗೂ ಕೂಡ 75 ವರ್ಷ ತುಂಬಿದೆ. ಹಾಗೆಯೇ ಸಿರಾದಿಂದ ಶಾಸಕರಾಗಿ ಆಯ್ಕೆಯಾಗಿರುವ TB ಜಯಚಂದ್ರ ಅವರಿಗೆ 74ರ ಹರಿಯ. ಇನ್ನು ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕ GT ದೇವೇಗೌಡ, ಬೀಳಗಿ ಶಾಸಕ GT ಪಾಟೀಲ್, ಸಿಂಧನೂರು ಶಾಸಕ ಹಂಪನಗೌಡ ಬಾದರ್ಲಿ 73ರ ಹರಿಯದಲ್ಲಿದ್ದಾರೆ. ಇನ್ನು ಮಾಜಿ ಉಪಮುಖ್ಯಮಂತ್ರಿ ಹಾಲಿ ಗೃಹ ಸಚಿವರು ಆಗಿರುವ DR ಜಿ ಪರಮೇಶ್ವರ್ ಅವರಿಗೆ 72ರ ಹರಿಯ. ಹಾಗೇನೆ ರಾಮದುರ್ಗ ಶಾಸಕರಾದ ಅಶೋಕ್ ಮಹಾದೇವ್ ಪಟ್ಟಣ ಅವರಿಗೆ 72 ವರ್ಷ ತುಂಬಿದ್ರೆ ಮೊಳಕಾಲ್ಮೂರು ಕ್ಷೇತ್ರದ ಶಾಸಕ NY ಗೋಪಾಲಕೃಷ್ಣ ಅವರಿಗೆ 71 ವರ್ಷ ತುಂಬಿದೆ. ಇನ್ನು BTM ಲೇಔಟ್ ಶಾಸಕ ರಾಮಲಿಂಗಾರೆಡ್ಡಿ ಅವರಿಗೆ 70 ವರ್ಷ ತುಂಬಿದೆ. ಇವರು ಈ ಬಾರಿಯ ವಿಧಾನಸಭೆಯಲ್ಲಿರೋ ಅತ್ಯಂತ ಹಿರಿಯ ಶಾಸಕರು ಅನ್ನಿಸ್ಕೊಳ್ತಾ ಇದ್ದಾರೆ. ಇನ್ನು ಈ ಬಾರಿಯ ವಿಧಾನಸಭೆಯಲ್ಲಿನ ಯುವ ಶಾಸಕರು ಅಂದ್ರೆ 40 ಹಾಗೂ 40 ವರ್ಷದ ಒಳಗಿನ ಶಾಸಕರು ಯಾರು ಅನ್ನೋದನ್ನ ನೋಡಿದ್ರೆ 13 ಶಾಸಕರು ನಮಗೆ 40 ವರ್ಷದ ಒಳಗೆ ಕಾಣಸಿಗ್ತಾರೆ. ಮೊದಲೇ ಹೇಳಿದಾಗೆ ನಂಜನಗೂಡಿನ ಕಾಂಗ್ರೆಸ್ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಅತ್ಯಂತ ಕಿರಿಯ ವಯಸ್ಸಿನ ಶಾಸಕರಾಗಿದ್ದಾರೆ. ಅವರನ್ನ ಬಿಟ್ಟರೆ ದೊಡ್ಡಬಳ್ಳಾಪುರದ BJP ಶಾಸಕ ಧೀರಜ್ ಮುನಿರಾಜುಗೆ ಇನ್ನು 31ರ ಹರಿಯ. ಹಾಗೇನೆ ಬಳ್ಳಾರಿ ನಗರದಲ್ಲಿ ಗಾಲಿ ಸೋಮಶೇಖರ್ ರೆಡ್ಡಿ ಅವರನ್ನ ಸೋಲಿಸಿ ವಿಧಾನಸಭೆಯನ್ನ ಪ್ರವೇಶ ಮಾಡಿರುವ ಕಾಂಗ್ರೆಸ್ನ ಶಾಸಕ ನಾರಾ ಭರತ್ ರೆಡ್ಡಿಗೆ ಇನ್ನು 33 ವರ್ಷ. ಇನ್ನು ಶಿರಹಟ್ಟಿಯ BJP ಶಾಸಕ DR ಚಂದ್ರು ಲಮಾಣಿ, ಹೆಗ್ಗಡ ದೇವನಕೋಟೆ ಕಾಂಗ್ರೆಸ್ ಶಾಸಕ ಅನಿಲ್ ಚಿಕ್ಕಮಾಧು, ಚಿಂಚೋಳಿಯ BJP ಶಾಸಕ ಅವಿನಾಶ್ ಜಾಧವ್ಗೆ 34ರ ವಯಸ್ಸು. ಹಾಗೆ GT ದೇವೇಗೌಡರ ಪುತ್ರ ಹುಣಸೂರಿನ JDS ಶಾಸಕ GT ಹರೀಶ್ಗೌಡಗೆ ಇನ್ನು 36 ವರ್ಷ. ಇನ್ನು ನೆಲಮಂಗಲದ ಕಾಂಗ್ರೆಸ್ ಶಾಸಕ NS ಶ್ರೀನಿವಾಸಯ್ಯಗೆ 37 ವರ್ಷ. ಹಾಗೇನೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಪ್ರದೀಪ್ ಈಶ್ವರ್ ಅಯ್ಯರ್, ಮಾಜಿ ಸಚಿವ ಮಹದೇವ್ ಪ್ರಸಾದ್ ಪುತ್ರ ಗುಂಡ್ಲುಪೇಟೆಯ ಶಾಸಕ HM ಗಣೇಶ್ ಪ್ರಸಾದ್, ಮಡಿಕೇರಿಯ ಕಾಂಗ್ರೆಸ್ ಶಾಸಕ DR ಮಂತರ್ಗೌಡಗೆ 38ರ ಹರಿಯ. ಇನ್ನು ಕಾಂಗ್ರೆಸ್ನ ನಾಯಕ BB ಚಿಮ್ಮನಕಟ್ಟಿ ಪುತ್ರ ಬಾದಾಮಿಯ ಕಾಂಗ್ರೆಸ್ ಶಾಸಕ ಭೀಮಸೇನ ಚಿಮ್ಮನಕಟ್ಟಿಗೆ 39 ವರ್ಷ ಆಗಿದ್ರೆ, BJP ಮುಖಂಡರಾಗಿದ್ದ ದಿವಂಗತ ಉಮೇಶ್ ಕತ್ತಿ ಪುತ್ರ, ಹುಕ್ಕೇರಿ ಶಾಸಕ ನಿಖಿಲ್ ಕತ್ತಿ ಹಾಗೂ ಹಾಸನದ ಶಾಸಕ ಸ್ವರೂಪ್ ಪ್ರಕಾಶ್ಗೆ 40 ವರ್ಷ. ಇದು ಗೆಳೆಯರೆ ಈ ಬಾರಿಯ ವಿಧಾನಸಭೆಯಲ್ಲಿರುವ ಅತಿ ಹಿರಿಯ ಹಾಗೂ ಅತಿ ಕಿರಿಯ ಶಾಸಕರ ಬಗ್ಗೆ ಚಿಕ್ಕದೊಂದು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ಮಾಹಿತಿಯನ್ನು ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.